ಸ್ವಾಮಿ ಮತ್ತೋರ್ವ ಮನೆಗಳ್ಳ ಇಬ್ಬರು ಸೇರಿ ಮನೆಯೊಂದನ್ನ ದೋಚಿದ್ರು. ಇವರಿಗೆ ಬಲೆ ಬೀಸಿ ಕಳ್ಳತನ ಮಾಡಿಸಿದ್ದು ಮಾತ್ರ ಖತರ್ನಾಕ್ ದಂಪತಿ. ಇವರೆಲ್ಲ ಪ್ಲಾನ್ ಮಾಡಿ ಮನೆಯೊಂದರಿಂದ ಎಗರಿಸಿದ್ದು ಬರೋಬ್ಬರಿ 24 ಲಕ್ಷ ರೂಪಾಯಿ. ಕಳ್ಳತನ ಮಾಡಿ ದುಬೈಗೆ ಸೇರಲು ಹೊರಟವರು ಬಸ್ನಲ್ಲೇ ಲಾಕ್ ಆಗಿದ್ದಾರೆ. ಮತ್ತೊಂದು ಕಡೆ ತಾನು ಕೆಲಸ ಮಾಡಿದ್ದ ಕಂಪನಿಯಿಂದಲೇ ಹಣವನ್ನ ಕದ್ದು ಪರಾರಿಯಾಗಿದ್ದ ನಿವೃತ್ತ PSI ಪುತ್ರ ಕಾಕಿ ಬಲೆಗೆ ಬಿದ್ದಿದ್ದಾನೆ. ಹೌದು, ಬೆಂಗಳೂರಿನ ನೀಲಸಂದ್ರದಲ್ಲಿ ನಜೀಮಾ ಅಪ್ಸಾ ಹಾಗೂ ಮೊಹಮ್ಮದ್ ಸಾಬೂದ್ದೀನ್ ದಂಪತಿ ವಾಸವಿದ್ರು. ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಸಾಬೂದ್ದೀನ್ ತನ್ನೇ ನಿವೃತ್ತಿ ಇನ್ಸ್ಪೆಕ್ಟರ್ ಆಗಿದ್ರು. ನಿವೃತ್ತಿ ಬಳಿಕ ಸಿಕ್ಕ ಪೆನ್ಷನ್ ಹಣವನ್ನ ಮಗನ ಮನೆಗೆ ಖರೀದಿ ಮಾಡಿ ಅಂತ 50 ಲಕ್ಷ ನೀಡಿ ಸಾವನ್ನಪ್ಪಿದ್ರು. ಆ ಹಣವನ್ನ ದಂಪತಿ ತನ್ನ ಮನೆಯಲ್ಲೇ ಇಟ್ಕೊಂಡಿದ್ರು. ಯಾವಾಗ ಹಣ ಇರೋ ವಿಚಾರ ಎರಡನೇ ಮಗಳಿಗೆ ಗೊತ್ತಾಗುತ್ತೋ ಅದರಿಂದ ಹಣ ತೆಗೆದು ಪಾರ್ಟಿ ಫ್ರೆಂಡ್ಸ್ ಅಂತ ಯದ್ವಾ ತದ್ವಾ ಖರ್ಚು ಮಾಡೋಕೆ ಶುರು ಮಾಡಿಬಿಟ್ಟಿದ್ಲು. ಈ ವಿಚಾರ ಅದ್ ಹೇಗೋ ಇವರು ಇದ್ದ ಕಟ್ಟಡದ ಪಕ್ಕದ ಮನೆಯಲ್ಲೇ ವಾಸವಿದ್ದ ಫಾತಿಮಾ ಹಾಗೂ ಮೋಹಿತ್ ರಾಜ ದಂಪತಿಗೆ ಗೊತ್ತಾಗ್ಬಿಟ್ಟಿದೆ. ಹೇಗಾದ್ರೂ ಮಾಡಿ ಲಕ್ಷವನ್ನ ಲಪಟಾಯಿಸ್ಬೇಕು. ಕಳೆದ ವರ್ಷ ಆಗಸ್ಟ್ ತಿಂಗಳಲ್ಲೇ ಎರಡನೇ ಮಗಳನ್ನ ಟಾರ್ಗೆಟ್ ಮಾಡಿದ್ರು, ಆದ್ರೆ ಯಾವುದು ಕೂಡ ವರ್ಕ್ ಆಗಿರ್ಲಿಲ್ಲ. ಜೊತೆಗೆ ಖತರ್ನಾಕ್ ಐಡಿಯವನ್ನ ಉಪಯೋಗಿಸಿ ಇಬ್ಬರು ಕಳ್ಳರನ್ನ ಕರೆಸಿ 25 ಲಕ್ಷವನ್ನ ದೋಚಿದ್ರು ಈ ದಂಪತಿಗಳು. ಕೊನೆಗೂ ಎಸ್ಕೇಪ್ ಆಗ್ತಾ ಇದ್ದಾಗ ಬಸ್ನಲ್ಲಿ 25 ಲಕ್ಷದ ಜೊತೆಗೆ ಸಿಕ್ಕಾಕೊಂಡಿದ್ದಾರೆ. ನೋಡಿದ್ರಲ್ಲ ಯಾವ ರೀತಿ ಕಳ್ಳತನವನ್ನ ಮಾಡ್ತಾರೆ ಅನ್ನೋದನ್ನ. ಅತಿಯಾದ್ರೆ ಅಮೃತನು ವಿಷ ಅನ್ಸತ್ತೆ. ಅದರಲ್ಲೂ ಕೂಡ 1.5 ಲಕ್ಷ ಅಲ್ಲ, 24 ಲಕ್ಷಗಳನ್ನ ದೋಚಲು ಹೋದ ದಂಪತಿ ಜೊತೆಗೆ ಕಳ್ಳರು ಈಗ ಪೊಲೀಸರ ಅಂಧರಾಗಿದ್ದಾರೆ. ಇವರದು ಇನ್ನೂ ಕೂಡ ದುಡಿದು ತಿನ್ನೋ ವಯಸ್ಸು. ನ್ಯಾಯಯುತವಾಗಿ ದುಡಿದು ಜೀವನವನ್ನ ನಡೆಸ್ತಾ ಇದ್ರೆ ಇವತ್ತು ಪರಪ್ಪನ ಅಗ್ರಹಾರ ಜೈಲು ಸೇರೋ ಸ್ಥಿತಿ ಬರ್ತಿರ್ಲಿಲ್ಲ. ಅಡ್ಡದಾರಿ ಹಿಡಿದು ಮುದ್ದೆ ಮುರಿಯುವಂತಾಗಿದೆ ಈ ದಂಪತಿ ಹಾಗೇನೆ ಕಳ್ಳರದ್ದು. ಸಂಪೂರ್ಣ ವಾಣಿ ನ್ಯೂಸ್, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ದನಿ.